ಊಟ ಊಟ ಇಟ್ಟಿದ್ದೀನಿ ತಿನ್ನಲ್ಲ ಸರ್ ಇವರು ಊಟನ ತಿಂತಾರಲ್ಲ ಇವಾಗ ಮುದ್ದೆ ಕೊಟ್ಟಿದ್ದೀನಿ ನೋಡಿ ತಿನ್ನಲ್ಲಣ್ಣ ಮುದ್ದೆನ ನೀನು ತಿನ್ನಲ್ವಾ ತಿಂತಾರೆ ಆಮೇಲೆ ಹೊಟ್ಟೆ ಹಸ್ತಾರೆ ಬಿಡಿ ಹೊಟ್ಟೆಲ್ ತಿಂತಾರೆ ಬಿಡಿ ಅಲ್ಸಾಗಲ್ತಾ ಸರ್ ಅದು ಅಲ್ಲ ಸರ್ ಬಿಡಿ ಚೆನ್ನಾಗಿರ್ಬೇಕು ನಾನು ಈಗ ಎಣ್ಣೆ ಕೊಟ್ಟೆ ಅವನಿಗೆ ಊಟ ತಾನೇ ಕೊಟ್ಟಿದ್ದು ಅಯ್ಯೋ ಕಾಲೆಲ್ಲ ಊದ್ಕೊಂಡ್ಬಿಟ್ಟು ಕಣಪ್ಪ ಕಬ್ಬು ಕೊಡ್ತಾ ಇದೆ ಮಕ್ಕಳಿಗೆ ಹೆಂಗ್ತರು ಹೊಡೆದ್ಬಿಟ್ರು ಈ ಕಡೆ ತಿರುಗಂದ್ರೆ ಈತ ಕೈ ಹೊಂಟಾಯ್ತು ಮನೆ ಬಿಟ್ಟು ಬಂದ್ರ ನೀವು ಮಕ್ಕಳವ್ರ ನಿಮ್ಗೆ ಮಕ್ಕಳವ್ರೆ ಕರ್ನಾಟಕದಲ್ಲಿ 36,69,000 ಜನಕ್ಕೆ ಇರಕ್ಕೆ ಒಂದು ಸಣ್ಣ ಮನೆ ಕೂಡ ಇಲ್ಲ ಸೋ ಅವರುಗಳು ವಾಟರ್ ಪೈಪ್ ಗಳತ್ರ ಮತ್ತೆ ದೇವಸ್ಥಾನದ ಹತ್ರ ರೋಡ್ ಸೈಡ್ ಮತ್ತೆ ಫ್ಲೈಓವರ್ ಕೆಳಗೆ ಇಲ್ಲೆಲ್ಲ ಜೀವನನ ಮಾಡ್ತಿದ್ದಾರೆ ಮನೆ ಇಲ್ಲದೆ ಅವರಿಗೆ ಇರಕ್ಕೆ ಮನೆ ಇಲ್ಲ ತಿನ್ನಕ್ಕೆ ಊಟ ಇಲ್ಲ ಆದ್ರೂ ಕೂಡ ಅವರು ಲೈಫ್ ನ ಲೀಡ್ ಮಾಡಬೇಕು ಸೋ ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದೀನಿ ಅವರುಗಳ ಲೈಫ್ ಹೇಗಿರುತ್ತೆ ಎಷ್ಟೆಲ್ಲ ಕಷ್ಟ ಇರುತ್ತೆ ಅವರಿಗೆ ಲೈಫ್ ಅಲ್ಲಿ ಅವರುಗಳ ಕಥೆ ಏನು ಸೋ ಅವರ ಲೈಫ್ ಅಲ್ಲಿ ಏನಾಯಿತು ಅಂತ ಕೇಳ್ತಾ ವಿಡಿಯೋನ ಮಾಡೋಣ ಬಂತು ಬ್ರೆಡ್ ಐತೆ ಎರಡು ಊಟ ಐತೆ ನೀರು ಐತೆ ನೋಡಿ ಇವರು ನಿಮ್ಮ ತಾಯಿನ ನನ್ನ ತಾಯಿ ಹುಷಾರಾಗವರ ಹುಷಾರಿಲ್ಲ ಅಣ್ಣ ಅವರು ಏನಾಗೈತೆ ಅಣ್ಣ ಜ್ವರ ಸೊಳ್ಳಿ ತೋರಿಸಿದ್ರ ಗವರ್ಮೆಂಟ್ ಹಾಸ್ಪಿಟಲ್ ಇಲ್ಲ ಅಣ್ಣ ಹಾಸ್ಪಿಟಲ್ ಹೋಗೋದಿಕ್ಕೂ ದುಡ್ಡು ಇಲ್ಲ ನಮ್ಮ ಹತ್ರ ನಿಮ್ನ ಅವಾಗ ಒಂದ್ಸಲಿ ನೋಡಿದ್ದೆ ಅಲ್ವಾ ನಾನು ಒಂದ್ಸಲಿ ನೋಡಿದ್ನ ಊಟ ಏನೇನೋ ಕೊಟ್ಟಿದ್ದೋ ಅಲ್ವಾ ನಾವು ನಿಮ್ಗೇನ ಬೇರೆಯವ್ರಿಗ ನಿಮ್ಗೆ ನೆನಪಾಯ್ತಾ ನಾನು ನೆನ್ಪಿದೀನ ನಾನು ಹುಷಾರ ಗಟ್ಮುಟ್ಟಿ ಆಗಿದ್ರಲ್ಲ ಏನಾಯ್ತು ಇವಾಗ ನಿಮ್ಗೆ ಬೇಕಾ ನಿಮ್ಗೆ ಸರಿ ತತ್ತೀನಿ ಆಯ್ತಾ ಊರಿ ಮಾವನ ಜ್ಯೂಸ್ ಆಯ್ತಾ ಅಯ್ಯೋ ಕಾಲೆಲ್ಲ ಊದ್ಕೊಂಡ್ಬಿಟ್ಟು ಕಣಪ್ಪ ಹೌದಾ ಸರಿ ನಿಮ್ ಮಗ ಕರ್ಕೊಯ್ತಾರ ಹಾಸ್ಪಿಟ್ಲ್ಗೆ ಹೋಗ್ ಬನ್ನಿ ಸರ್ ಹೋಯ್ತೀರ ಕಣ ನೀವ್ ಹಿಂಗೆ ಹಿಂಗ್ ಸಪ್ಕಾದ್ರೆ ಹೆಂಗೆ ಹಾಸ್ಪಿಟಲ್ ಇಲ್ಲಿಂದ ಹೋದ್ ಗವರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಒಂದ್ 50 ರೂಪಾಯಿ ಇದ್ರೆ ಸಾಕ ಅಣ್ಣ ಹೋಗ್ಬೋದು ಇವಾಗ ಏನ್ ಅವ್ರಿಗೆ ಎಷ್ಟು ದುಡ್ಡು ಬೇಕು ಹಾಸ್ಪಿಟ್ಲ್ ಕರ್ಕೋಗಕ್ಕೆ ಅಣ್ಣ ಒಂದ್ 100 ರೂಪಾಯಿ ಕೊಡಿ ಅಣ್ಣ ಸೋಳಿ ಅದನ್ನ ಕರ್ಕೋಗ್ಬಿಡಿ ಆಯ್ತಾ ಹಾಸ್ಪಿಟ್ಲ್ಗೆ ಹಾಸ್ಪಿಟ್ಲ್ಗೆ ಕರ್ಕೋಗ್ತೀನಿ ಅಣ್ಣ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೆಲ್ಲ ಮೋಸ ಮಾಡ್ಬಿಟ್ಟು ಮನೆಗಿನ ಎಲ್ಲ ಅವರೇ ತಗೋಬಿಟ್ರಲ್ವಾ ಅವಾಗ ಅಲ್ಲಿಂದ ಬಂದು ಇಲ್ಲಿದ್ದವರು ಇಲ್ಲೇ ಇದೀವಿ ಇಲ್ಲೇ ದಿನ ಇಲ್ಲೇ ಮಲ್ಕೋತೀರಾ ನೀವೇನ್ ಕೆಲ್ಸಕ್ಕೆ ಹೋಯ್ತೀರಾ ಅಣ್ಣ ಇಲ್ಲಿ ಇವಾಗ ಯಾವಾಗಾರು ಅಣ್ಣ ನಾನು ರೆಗ್ಯುಲರ್ ಗಾರೆ ಕೆಲಸ ಮಾಡೋದು ಇವಾಗ ನನಗೂ ಹುಷಾರಿಲ್ಲ ಅಣ್ಣ ಹೋಯ್ತಾ ಇಲ್ಲ ಕಾಲುಗಳು ಕೈಗಳು ಎಲ್ಲ ನೋವು ಅಣ್ಣ ನಡಿಯಕ್ ಆಗೋದಿಲ್ಲ ಖುಷಿಯಾಗಿದ್ದೀರಾ ಓಲಿ ಅಣ್ಣ ಖುಷಿಯಾಗಿದ್ದೀರಾ ಇಷ್ಟು ಕಷ್ಟ ಇದ್ರೆ ಖುಷಿಯಾಗಿದ್ದೀರಾ ಮತ್ತೆ ಇನ್ನೇನ್ ಮಾಡ್ತೀರ ಅಣ್ಣ ಇರೋದ್ರ ಖುಷಿ ಇರಬೇಕು ನಾವು ಬದುಕ್ತಿರೋ ಬದುಕು ಎಷ್ಟೋ ಜನರ ಕನಸು ಇರೋದ್ರೆ ತೃಪ್ತಿಯಾಗಿರ್ಬೇಕು ಚಿಕ್ಕ ನೋಡಿ ಎಷ್ಟು ಕೋಟಿ ಕೋಟಿ ಇರೋರು ಖುಷಿಯಾಗಿಲ್ಲ ನೀವು ಈ ತರ ಇಲ್ಲಿ ನನ್ ನೋಡ್ತೀರ ನಂಗೆ ಅಯ್ಯೋ ಕರ್ಳು ಕಿತ್ಕೋ ಬತ್ತಾಯ್ತು ನಂಗೆ ನನ್ ಕೈಲಿ ಆಗದಷ್ಟೇ ಮಾಡ್ತಿದೀನಿ ಅಣ್ಣ ಸರಿ ಇನ್ನೇನು ನನ್ ಕೈ ಮೀರಿ ಮಾಡಕ್ಕಾಗಲ್ಲ ಏನ್ ಕೊಟ್ಟಿರ್ತಾರೆ ಅದನ್ನ ನಾವು ತಿನ್ನೋದನ್ನ ಇನ್ನೊಬ್ಬರಿಗೆ ಒಂದ್ ತುತ್ತು ಕೊಪ್ಪರ್ ತಿನ್ನೋದ್ರ ಒಂಥರ ತೃಪ್ತಿ ಐತಣ ಒಂದ್ ತಟ್ಟೆ ತುಂಬಾ ಅನ್ನ ತಿನ್ನೋದ್ ಬದ್ಲು ಅರ್ಧ ತಟ್ಟೆ ನಾವು ತಿನ್ಬಿಟ್ಟು ಮಿಕ್ಕದ ಇನ್ನೊಬ್ರು ಕೊಟ್ರಿ ಅದೊಂಥರ ತೃಪ್ತಿ ಇದೆಯಣ್ಣ ಹೌದು ನೀವು ಒಬ್ರೊಬ್ರು 10 ಜನ ಬೆಳೆಸಿ ಆ 10 ಜನ 100,000,000 ಕೋಟಿಗಳಾಗಿ ಒಂದ್ ಸ್ವಲ್ಪ ದಿನ ಬಿಟ್ಟು ನೋಡಿ ಇಡೀ ಪ್ರಪಂಚನೇ ನಮ್ ಸ್ನೇಹಿತರಾಗಿರ್ತಾರೆ ನೀವು ಹುಷಾರಾಗ್ಬಿಟ್ಟು ಏನಾದ್ರು ಕೆಲ್ಸಕ್ಕೆ ಹೋಗಿ ಅವಾಗ್ತೀರಣ್ಣ ಅಜ್ಜಿ ಪಾಪ ಹುಷಾರಿಲ್ಲದೆ ಲಾಸ್ಟ್ ಟೈಮ್ ನಾನು ಅವ್ರಿಗೆ ಅಜ್ಜಿನ ಮಾತಾಡಿಸಿದ್ದೆ ತುಂಬಾ ಗಟ್ಮುಟಿಯಾಗಿ ಚೆನ್ನಾಗಿದ್ರು ಇವಾಗ ಪಾಪ ಹೆವಿ ಹುಷಾರಿಲ್ದೆ ಹೆವಿ ಸ್ವರ್ಗೋಗ್ಬಿಟ್ಟವ್ರೆ ಊಟ ಮಾಡ್ತೀರಾ ಊಟ ತಂದ್ಕೊಡ್ಲಾ ಏನ್ ಊಟ ಮಾಡ್ತೀರಾ ಅನ್ನ ಸಾರು ಇನ್ನೇನ್ ಬೇಡವಾ ಜ್ಯೂಸ್ ಏನಾದ್ರು ಕುಡಿತೀರಾ ಊಟ ಮಾಡಿದೆ ನಾನು ತಗೊಳ್ಳಿ ಮಕ್ಕಳವ್ರ ನಿಮ್ಗೆ ಅವ್ರ ಏನ್ ಮಾಡ್ತಾವ್ರ ಮಕ್ಕಳು ಮಕ್ಕಳು ಬೆಂಗಳೂರು ಕಲ್ಪೇಟ್ ಬೆಂಗಳೂರಲ್ಲ ಅವ್ರ ನಾಳೆ ಬಿರಿಯಾನಿ ತಿನ್ಕೊಬಿಡಿ ಆಯ್ತಾ ಅದ್ರಲ್ಲಿ ಅನ್ನ ಸಾರು ಮತ್ತೆ ಮೊಟ್ಟೆ ಐತೆ ನಾಳೆ ಬಿರಿಯಾನಿ ತಿನ್ಕೊಳ್ಳಿ ಅದ್ರಲ್ಲಿ ಬರೋದಾ ಏನಾದ್ರು ಮೆಡಿಸಿನ್ ಏನಾದ್ರು ಬೇಕಾ ಹುಷಾರಿಲ್ವಾ ನಿಮ್ಗೆ ಏನಾದ್ರು ಡಾಕ್ಟರ್ಗೆ ಏನಾದ್ರು ತೋರಿಸ್ಬೇಕಾ ಹುಷಾರಾಗಿದ್ದೀರಾ ಇಲ್ಲ ನಾನು ಹೋಯ್ತೀನಿ ಗವರ್ಮೆಂಟ್ ಹಾಸ್ಪಿಟ್ಲ್ಗೆ ಗವರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಯ್ತೀರಾ ಲಗ್ನ ಆಗ್ತಾ ಇರಿ ದೇಶ ಹೋಯ್ತೀನಿ ಹಾಸ್ಪಿಟ್ಲ್ಗೆ ಹೌದಾ ಗುರು ನಿಮ್ ಸಪೋರ್ಟ್ ನಂಗೆ ತುಂಬಾನೇ ಇಂಪಾರ್ಟೆಂಟ್ ಸೊ ನೀವು ಏನಾದ್ರು ವಿಡಿಯೋ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಒಂದ್ ಸಬ್ಸ್ಕ್ರೈಬ್ ಆದ್ರೆ ನಂಗೆ ಈ ತರ ಇನ್ನೂ 100 ವಿಡಿಯೋ ಮಾಡುವಂತ ಮೋಟಿವೇಶನ್ ಸಿಗುತ್ತೆ ಊಟ ಮಾಡಿಲ್ವಾ ಏನ್ ಬೇಕು ಊಟ ಊಟ ಏನ್ ಬೇಕು ಊಟ ಮುದ್ದೆ ಉಪ್ಸಾರ್ ಬೇಕಾ ಹಾ ಇಡ್ಕೊಳ್ಳಿ ಮುದ್ದೆ ಐತೆ ಸಾಂಬಾರ್ ಐತೆ ಅದ್ರಲ್ಲಿ ಕೈ ಏನಾಯ್ತು ನಿಮ್ಗೆ ಯಾವಾಗ ಏನಾಯ್ತು ಅಂತ 1990ರಲ್ಲಿ ಆಲೆ ಮನೆ ಗಾಣ ಕೊಟ್ಟದ್ದು ಮಂಡ್ಯ ಆಲೆಮನೆ ಕಬ್ಬು ಕೊಡ್ತಾ ಇದೆ ಮಕ್ಕಳಿಗೆ ಹೆಂಗ್ ತಿರು ಹೊಡೆದ್ಬಿಟ್ರು ಈ ಕಡೆ ತಿರುಗಂದ್ರೆ ಈತ ಕೈ ಹೊಂಟಾಯ್ತು
ನಾವು ದಿನ ಇಲ್ಲ ಸರ್ ಇರೋದು ಪೆಗರ್ ಕಾಲೋನಿಗೆ ಎಳ್ಕೋಗಿದ್ರು ಪೆಗರ್ ಕಾಲೋನಿಗೆ ಎಳ್ಕೋಗಿದ್ರು ಎಲ್ಲಿ ಕಾಮಾಕ್ಷಿಪಳ್ಳಿ ಬೆಂಗಳೂರು ಅಲ್ಲಿಗೂ ತಗೋಗಿ ಒಂದು ವರ್ಷ ಹಾಕಂದಿದ್ರು ಅಲ್ಲಿ ಏನ್ ಮಾಡ್ತಾರೆ ಅಲ್ಲಿ ಏನು ಮಾಡ್ತಾ ಇಲ್ಲ ಕೆಲಸ ಮಾಡ್ತೀನಿ ಅಂದೆ ಕೆಲಸ ಏನು ಬೇಡಪ್ಪ ನೀನ್ ಹಾಕೋದು ಊಟ ಮಾಡ್ಕೊಂಡ್ ಮನೆ ಇಲ್ಲೇ ಬಿದ್ದಿರು ಟಿವಿ ಅದೆ ಟಿವಿ ನೋಡ್ಕೊಂಡು ಕುಮಾರ್ ನೋಡ್ಕೋತಾರ ಅಲ್ಲಿ ಚೆನ್ನಾಗಿ ನೋಡ್ಕೋತಾರ ಇರ್ಬೋದು ಅಲ್ಲಿ ಮತ್ತೆ ಯಾಕೆ ಬಂದ್ಬಿಟ್ರಿ ಇಲ್ಲಿಗೆ ಇಲ್ಲಿ ಹೆಂಡತಿ ಮಕ್ಕಳು ಸರ್ ಖುಷಿಯಾಗಿದ್ದೀರಾ ಇಲ್ಲಿ ಇದ್ರು ಖುಷಿಯಾಗಿದ್ದೀರಾ ನೋಡಿ ಎಷ್ಟೋ ಜನ ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ಇರ್ತಾರೆ ಖುಷಿನೇ ಇರಲ್ಲ ನಿಮ್ಗೆ ಈಗ ನಮ್ಗಿರೋ ಖುಷಿ ಅತ್ತೆಕರೆ ಗದ್ದೆ ಇರೋದೊಂದ್ ಜೀವನ ಹಿಂದೇನಾಯ್ತು ನೆನಪಿಲ್ಲ ಮುಂದೇನಾಗುತ್ತೋ ಗೊತ್ತಿಲ್ಲ ನಾವ್ ಏನ್ ತಿಂತೀವಿ ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ ನಮ್ದೇನಿಲ್ಲ ಭಗವಂತ ನಿಮ್ಮಂತ ಏನು ತೊಂದರೆ ಇಲ್ಲ ಸರ್ ಇದೇ ಸಾಕು ನಮ್ಗೆ ಇನ್ನೇನ್ ಬೇಕು ಸರ್ ಏನಾದ್ರು ಬೇಕಾ ಮೆಡಿಸಿನ್ ಏನಾದ್ರು ಬೇಕಾ ಅವನವನೇ ಒಪ್ತೆ ಕಡೆ ಒಪ್ತೆ ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬರ್ತೀಯ ನೀವ್ ಮಾಡೋದು ಎಲ್ಲ ಒಳ್ಳೆ ಕೆಲ್ಸ ಕೆಟ್ಟ ಕೆಲ್ಸ ಏನಿಲ್ಲ ಇಲ್ಲ ನಮ್ ಕೈಲಾಗದ್ ಮಾಡ್ತೀನಿ ನೋಡ ಅಷ್ಟೇ ಇನ್ನೇನಿಲ್ಲ ಎಷ್ಟೋ ದುಡ್ಡು ಮಾಡಿರ್ತಾರೆ ಕೋಟಿ ಮಾಡಿರ್ತಾರೆ ಆ ದುಡ್ಡು ಏನಾಯ್ತು ಈ ದುಡ್ಡು ಏನಾಯ್ತು ಆ ಮನೆ ಬಾಡಿಗೆ ಏನಾಯ್ತು ಐ ಎಂ ಐ ಕಟ್ಬೇಕು ಇ ಎಂ ಐ ಕಟ್ಬೇಕು ಅನ್ಕೊಂಡು ಜೀವನದಲ್ಲಿ ನೆಮ್ಮದಿನೇ ಇರಲ್ಲ ಸೊ ಅವ್ರು ನೋಡಿ ಇಷ್ಟು ಈ ತರ ಬಡತನ ಇದ್ರು ಈ ತರ ಎಲ್ಲ ಒಂದು ಊಟ ಮಾಡ್ಕೊಂಡು ಆರಾಮಾಗಿ ಖುಷಿಯಾಗವ್ರೆ ಅದಕ್ಕೆ ಹೇಳೋದು ಜೀವನದಲ್ಲಿ ನೆಮ್ಮದಿ ಖುಷಿ ಇಂಪಾರ್ಟೆಂಟು ಯೂಟ್ಯೂಬ್ ವಿಡಿಯೋ ಮಾಡ್ತೀವಿ ಅಂದ್ರೆ ಈ ತರ ಜನಗಳು ಇರ್ತಾರಲ್ಲ ಅಂದ್ರೆ ರೋಡಲ್ಲಿ ಇರ್ತಾರೆ ಎಷ್ಟೋ ಜನ ಅವ್ರಗಳ ಜೀವನ ಹೆಂಗಿರುತ್ತೆ ಅವ್ರಗಳ ಜೀವನ ಯಾಕೆ ಹಿಂಗಾಯ್ತು ಅಂತ ಒಂದ್ ವಿಡಿಯೋ ಮಾಡ್ತೀವಿ ತಿಂತಾರಲ್ಲ ಇವಾಗ ಮುದ್ದೆ ಕೊಟ್ಟಿದೀನಿ ನೋಡಿ ತಿನ್ನೋದಣ್ಣ ಮುದ್ದೆನ ನೀನು ತಿನ್ನಲ್ವಾ ತಿಂತಾರೆ ಆಮೇಲೆ ಹೊಟ್ಟೆ ಹಸ್ತಾರ ಒಟ್ಟಲ್ಲಿ ತಿಂತಾರ ಬಿಡಿ ಅಲ್ಸಾಗಲ್ತ ಅಲ್ಸಾಗಲ್ತ ಸರ್ ಅದ ಅಲ್ಲ ಸರ್ ಇರೋಣ ಇರೋಣ ಅಲ್ಸಾಗಲ್ತೆ ಸರ್ ಅದ ಅಣ್ಣ ಅವ್ರಿಗೆ ಏನ್ ಊಟ ಬೇಕು ಅಂತ ಅವ್ರು ಕೇಳಿದೀನಿ ಮುದ್ದೆ ಬೇಕು ಅಂತಂದ್ರು ಮುದ್ದೆ ತಗೋ ಕೊಟ್ಟಿದೀನಿ ಅದು ತಪ್ಪು ಅಂದ್ರೆ ತಿಂತಾರಣ ತಿಂದ ಇವಾಗ ಇವಾಗ ನನಗೂ ನಾಷ್ಟ ಮಾಡ್ಕೊಂಡಿದ್ದೀನಿ ನಂಗೆ ಈಗ ಬಿರಿಯಾನಿ ಕೊಟ್ರು ತಿನ್ನಕ್ ಆಗಲ್ಲ ಹೊಟ್ಟೆ ಹಸ್ತಗಳು ತಿನ್ಬೇಕಲ್ಲ ಅಲ್ಲ ಇಲ್ಲ ತಿಂತಾರವ್ರು ಮುದ್ದೆ ಬೇಕು ಅಂದ್ರು ಮುದ್ದೆ ತಂದ್ಕೊಟ್ಟೆ ಕೇಳ್ಬಿಟ್ಟೆ ಕೊಟ್ಟೆ ಬಿಡಿ ನಾನು ಹೇಳೋದ್ ಕೇಳಿಸ್ಕೊಳ್ಳಿ ಲಕ್ಷ ಲಕ್ಷ ದುಡ್ದಿಡ್ತಾರೆ ಅವ್ರ ಎಣ್ಣೆ ಹೊಡಿಯಲ್ವಾ ಎಣ್ಣೆ ಹೊಡಿತಾರ ಹೊಡಿಯಲ್ವಾ ಹೊಡಿತಾರ ಅವ್ರು ಹೊಡಿತಾರ ಬಿಡಿ ಅಣ್ಣ ಚೆನ್ನಾಗಿರ್ಬೇಕು ನಾನು ಈಗ ಎಣ್ಣೆ ಕೊಟ್ಟ ಅವ್ರಿಗೆ ಊಟ ತಾನೇ ಕೊಟ್ಟಿದ್ದು ನಾನು ಹೇಳೋದು ಇಷ್ಟೇ ಎಷ್ಟೋ ಜನ ಹೋಗ್ಬಿಟ್ಟು ಪಬ್ಬಲ್ ಎಣ್ಣೆ ಹೊಡಿತಾರ ನಾವು ಕೇಳ್ತೀವ ನಮ್ಗೆಲ್ಲ ಗೊತ್ತ ಹೇಳ್ತೀವಿ ನಾನ್ ಹೇಳೋದು ಅಂದ್ರೆ ನೀವ್ ಹೇಳಿ ತಪ್ಪಲ್ಲ ನಾನು ಇವಾಗ ಏನೋ ಅವ್ರಿಗೆ ತಗೋಗ್ಬಿಟ್ಟು ಎಣ್ಣೆ ಕೊಟ್ಟಿದ್ರೆ ಇಲ್ಲ ಏನೋ ಬೇರೆ ಮಾಡಿದಿದ್ರೆ ನೀವ್ ಕೇಳ್ಬೋದಿತ್ತು ನಾನು ಊಟ ಕೊಟ್ಟಿದೀನಿ ನಾನ್ ಏನೋ ಒಂಚೂರು ಊಟ ಮಾಡ್ಕೊಳ್ಳಿ ಅಂದ್ಬಿಟ್ಟು ಊಟ ಕೊಟ್ಟಿದೀನಿ ಊಟ ಮಾಡ್ಬಿಟ್ಟು ಹೋಯ್ತಾ ಇದೀನಿ ತಪ್ಪಾ ಸರಿ ನಾನು ನೀವೇ ಸರಿ ಸರಿ ಹೇಳಿ ನೋಡ್ಕೊಬಿಡಿ ಹೆಂಗಂದೆ ಅಂತ ಸರ್ ಸರಿ ಸರಿ ಆಯ್ತು ಇನ್ನು ಬೇಕಾದ್ರೆ ಸಪೋರ್ಟ್ ಮಾಡಿ ಹೇಳ್ಕೊಡ್ತೀನಿ ಎಲ್ಲ ಯಾವ ರೀತಿ ಫಾರಿನ್ಗೆಲ್ಲ ಹೋಗೋಣ ಕಣಣ ನಾನು ಇಲ್ಲೇ ಚನ್ನಪಟ್ಟಣ ರಾಮನಗರದವನೆ ಇಲ್ಲೇ ಅವ್ರೇ ನೋಡ್ತಾರೆ ಫಾರಿನ್ಗೆಲ್ಲ ಹೋಗಲ್ಲ ಈ ಬೆಂಬಲ ಇದ್ರೆ ಸಾಕು ಸರಿ ಸರಿ ಅಣ್ಣ ಆಯ್ತು ದುಡ್ಡು ದುರಂಕಾರ ಜನ ಇದ್ರೆ ಸಾಕು ನಿಮ್ಗೆ ಅದೇ ಸಾಕು ಮಾತೆ ಮುತ್ತು ಮಾತೆ ಮಿತ್ತು ಅಲ್ವಾ ಈಗ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಕೆಟ್ಟ ಕೆಲಸ ಏನಿಲ್ಲ ಇದು ಹತ್ತು ಜನಕ್ಕೆ ಒಳ್ಳೇದಾಗು ಊಟ ಮಾಡ್ತೀರಾ ಏನಾರ ಇಲ್ಲೇ ಇರ್ತೀರಾ ತಂದ್ಕೊಡ್ತೀನಿ ಏನ್ ತಿಂತೀರಾ ಏನೇನು ತಗೋಬನ್ನಿ ಅನ್ನ ನಿಮ್ಗೆ ಏನ್ ಇಷ್ಟ ಅದು ತಂದ್ಕೊಡ್ತೀನಿ ಏನ್ ಬೇಕು ಹೇಳಿ ಬಿರಿಯಾನಿ ತಿಂತೀರಾ ಬಿರಿಯಾನಿ ತರೋದ ಇಲ್ಲೇ ಇರೋಣ ಬತ್ತೀವಿ ಇಲ್ಲಿ ಇರ್ತೀರಾ ಬತ್ತೀವಿ ಐದ್ ನಿಮಿಷ ತಗೋಬತ್ತೀವಿ ಸೊ ಅವ್ರು ಬಿರಿಯಾನಿ ಬೇಕಂತ ತಂದ್ಕೊಡೋಣ ಇರಿ ಏನಿಲ್ಲ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದ ಅಷ್ಟೇ ಅಣ್ಣ ಇಲ್ಲೇ ಇರಿ ಬಂದ ಸೊ ಮೂರು ಕಟ್ಸ್ಕೊತೀವಿ ನೋಡಕ್ಕೆ ಓಡಾಡಕ್ಕಾಗಲ್ಲ ಅಂದ್ಬಿಟ್ಟು ಸಿಗ್ತವ್ರು ಕೊಡಕ್ಕೆ ಈ ರಾಜನು ಒಬ್ಬ ನಂದು ನಿಮ್ದು ಏನು ಇಲ್ಲ ಎಲ್ಲ ಅವನದು ಅವನೇ ನಾನು ಮನೆ ಫ್ಯಾಮಿಲಿ ಏನಾರ ಆಯ್ತಾ ನಿಮ್ಗೆ ಮನೆ ಇಲ್ಲ ಮನೆ ಇಲ್ಲ ಏನ್ ಕೆಲಸ ಮಾಡ್ತೀರಾ ನೀವು ಕೂಲಿ ಕೆಲಸ ಮಾಡ್ತೀರಾ ಕೂಲಿ ಕೆಲಸ ಮಾಡ್ತೀರಾ
ಕೆಲಸ ಸಿಕ್ಕೋದು ಕೆಲಸಕೋತೀವಿ, ಇಲ್ಲ ನಿಂಗೆ ಬಂದು ತಿರುಗಾಡ್ಕೊಂಡು ಬಂದು ಮನೆಗಿದ್ದು ಹೋಗ್ತೀನಿ. ಎಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲ, ಬೇರೆ ಏನಾದ್ರು ಬೇಕಾ ಮೆಡಿಸಿನ್? ಇಲ್ಲ ಇಲ್ಲ ಮೆಡಿಸಿನ್, ಗಾರೆ ಕೆಲಸ ಅಲ್ಲಿ ಕೂಲಿ ಕೆಲಸ ಯಾವುದೇ ಸಿಗಲಿ ಮಾಡ್ತೀನಿ. ಒಂದೇನು ಥರ ಕೋಲ್ ಗುರಿ ತಗೋ ಆಗಿದ್ದು ಗುರಿ ತಗೋ ಮೊನ್ನೆ ತಕ್ಕೋದು ಅವೆಲ್ಲ ಮಾಡ್ತೀನಿ. ಸಿಕ್ಕಿದ್ರೆ ಸಿಕ್ಕಿಲ್ಲ ಅಂದ್ರೆ ಹಿಂಗಿಲ್ಲ. ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಏನು ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದೀರಾ? ಸಾಕು ಬಿಡಿ, ಖುಷಿಯಾಗಿದ್ರೆ ಸಾಕು, ಇನ್ನೇನು ಬೇಡ. ₹5 ಎಣ್ಣೆ ಹೊಡಿಬೇಡಿ ಅದರಲ್ಲಿ, ಏನ್ ಬೇಕೇಳಿ ತಂದ್ಕೊಡ್ತೀನಿ. ಕಾಸು ಕೊಟ್ರೆ ಎಣ್ಣೆ ಹೊಡಿತೀರಾ ನೀವು? ಕೊಡಲ್ಲ. ಆಟೋದಲ್ಲಿ ಕೊಡ್ತೀನಿ, ಕೊಡ್ತೀನಿ. ಸರಿ ತಗೊಳ್ಳಿ, ಬರೋದಾ? ಸರಿ ಸರಿ ಅಣ್ಣ. ಅಲ್ಲ ಏನ್ ಊಟ ಬೇಕೇಳಿ ಅದನ್ನೇ ತಂದ್ಕೊಡ್ತೀನಿ. ಆತರ ಏನ್ ಬೇಡವಾ? ಏನ್ ಇದು ಏನ್ ತಂದ್ಕೊಟ್ಟು ತಿಂತೀರಾ? ನಾಷ್ಟಾನಾ? ಅದಕ್ಕೆ ನಿಮ್ಗೇನಾರು ಇವಾಗ ಮೆಡಿಸಿನ್ ಬೇಕು ಅಂದ್ರೆ ನಾನು ತಂದ್ಕೊಡ್ತೀನಿ. ಕಾಲೇನು ಏಟ್ ಆಗೈತಲ್ಲ ನಿಮ್ಗೆ, ಏನಾರು ಏನಾರು ಮೆಡಿಸಿನ್ ಏನಾರು ಬೇಕಾ? ಅದಕ್ಕೆ ಮಾತ್ರೆ ಏನಾರು ತಗೋತಿದ್ದೀರಾ ಇಲ್ವಾ? ಬಿರಿಯಾನಿ ತಿಂತೀರಾ ಹೇಳಿ, ಬಿರಿಯಾನಿ ತಂದ್ಕೊಡ್ತೀನಿ. ಇಲ್ಲೇ ಆಯ್ತು, ಅದಕ್ಕೆ ಬಿರಿಯಾನಿ ತಿಂತೀರಾ? ಹಾಂ ಸರಿ ಸರ್, ತಂದ್ಕೊಡ್ತೀನಿ ಅಣ್ಣ ಇವಾಗ. ಆಯ್ತಾ? ಇಲ್ಲ ಬೇಜಾರೇನಿಲ್ಲ, ತಂದ್ಕೊಡ್ತೀನಿ. ಇರಿ ಇಲ್ಲೇ ಅಣ್ಣ ತಗೊಳ್ಳಿ. ಬಿರಿಯಾನಿ ಐತೆ ಒಳಗೆ, ಒಂದು ಬಾಟ್ಲು ನೀರೈತೆ. ಇದೇ ಊರು? ಏನು ದಿನ ಹೆಂಗೆ ಎಲ್ಲಿರ್ತೀರಾ, ಏನು ಮಾಡ್ತೀರಾ, ಏನು ಕತೆ? ಹಾಂ ನಡಿಯಕ್ಕಂತೂ ಆಗಲ್ಲ, ಕಾಲ ಲೇಟ್ ಆಗೈತೆ. ನೀವು ಹುಟ್ಟಿದೂರು, ಅಪ್ಪ ಅಮ್ಮ, ಫ್ಯಾಮಿಲಿ, ಕುಟುಂಬ ಏನಾದ್ರು ಇತ್ತಾ? ಇತ್ತು. ಏನಾಯ್ತು, ಹೆಂಗೆ, ಏನು ಕತೆ, ಏನಾಯ್ತು? ಅವ್ರು ನೋಡಿ ನಾನು 20 ವರ್ಷ ಆಗೋಯ್ತು, ಎಲ್ಲವರೇ ಎಲ್ಲಿಲ್ಲ ನೋಡಿ, ನನಗೂ ಸರಿಯಾಗಿ ಗೊತ್ತಿಲ್ಲ. ಅದನ್ನೇ ಹುಡುಕ್ತಾ ಇದ್ದೀನಿ ನಾನು. ಇವಾಗ ಅವ್ರು ಸಿಗ್ತಾರಾ ನಾವಿರೋ ಪರಿಸ್ಥಿತಿಗೆ? ಏನಾಯ್ತು, ಹೆಂಗೆ ಇಲ್ಲಿ ಬಂದು ಹಿಂಗಾಗಕ್ಕೆ ಏನು ಕಾರಣ ಆಯಿತು ಅಂತ ನಿಮ್ಮ ಜೀವನದಲ್ಲಿ? ಜೀವನದಲ್ಲಿ ಅಂದರೆ ಫ್ಯಾಮಿಲಿ ಇದು ಒದ್ದಾಟ ಅಷ್ಟೇ. ಮನೆ ಬಿಟ್ಟು ಬಂದ್ರ ನೀವು? ಮಕ್ಕಳವ್ರ ನಿಮಗೆ? ಮಕ್ಕಳವ್ರೇ? ಮಕ್ಕಳೇನು ಮಾಡ್ತಾರೆ? ಎಲ್ಲ ಅವ್ರವ್ರ ಮನೆಗಳಲ್ಲಿ ಅವರು ಮಕ್ಕಳವ್ರೆ, ಆದರೆ ನೀವು ಇಲ್ಲಿದ್ದೀರ ಹಿಂಗೆ. ಅಣ್ಣ ಏನಾದರೂ ಬೇಕಾದ್ರೆ ಕೇಳಿ ಆಯ್ತಾ? ನಾವು ದಿನ ಬರೋದಿಲ್ಲ ನೋಡಿ, ಇವತ್ತು ಒಂದು ದಿನ ಮಾಡ್ತೀನಿ, ನಿಮ್ಗೆ ಕಷ್ಟಕ್ಕೆ ದಿನ ಆಗಲ್ಲ, ನಾನು ತಂದ್ಕೊಡ್ತೀನಿ. ಬೇಡವಾ ಊಟ? ಸಾಕ? ಸರಿ ಅಣ್ಣ ಬರೋದಾ? ಸರಿ ಅಣ್ಣ ಆಯ್ತು. ನೋಡಿ ಅವ್ರ ಲೈಫಲ್ಲಿ ಪಾಪ ಮಕ್ಕಳವ್ರೆ, ಆದರೂ ಈ ಥರ ಸಿಚುವೇಶನ್ ಆಗೈತೆ. ನಮ್ಗಳು ಯಾರೇ ಆದರೂ ಅಷ್ಟೇ, ಅಪ್ಪ ಅಮ್ಮನ ಕೊನೆವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ. ಅಣ್ಣ ಊಟ ಮಾಡ್ತೀರಾ? ಏನು ಊಟ ಮಾಡ್ತೀರಾ? ಅನ್ನ ಸಾರು ತಿಂತೀರಾ? ನೀವು ತಿಂತೀರಾ ಅನ್ನ ಸಾರು? ಊಟ ಊಟ ಅನ್ನ ಸಾರು ತಂದ್ಕೊಡ್ಲ ಇಬ್ರಿಗೂ? ಜ್ಯೂಸ್ ಏನಾದ್ರು ಕುಡಿತೀರಾ? ಜ್ಯೂಸ್ ಕುಡಿತೀರಾ? ಮಾಝಾ ಜ್ಯೂಸ್ ತರಲ? ಯಾವ್ದೋ ಒಂದ್ ತಗೋಬಾಡ. 5 ನಿಮಿಷ. ಎರಡು ಊಟ ಅದೇ ಜ್ಯೂಸ್ ಅದೇ ಸಾಕ? ಯಾವ್ರ ನಿಮ್ದು? ಏನ್ ಕೆಲಸ ಮಾಡ್ತೀರಾ? ಏನ್ ಕತೆ? ಏನ್ ಕೆಲಸ ಮಾಡ್ತೀರಾ? ಕಸ ಇತ್ತು. ಇದು ಬಾಟ್ಲುಗಳ ಪ್ಲಾಸ್ಟಿಕ್ ಬಾಟ್ಲ ಕಣಪ್ಪ? ಇದೇ ಊರಾ? ಹೆಂಗ್ಸುರ್ ತೀರೋದ್ರು? 15-16 ವರ್ಷ ಆಯ್ತು ಹೆಂಗ್ಸುರ್ ತೀರೋಗ್ಬಿಟ್ಟು. ಮನೆ ಆಯ್ತಾ ನಿಮ್ದು? ಇಲ್ಲಪ್ಪ ಮನೆ ಇಲ್ಲಪ್ಪ. ದಿನ ಇಲ್ಲೇ ಇರ್ತೀರಾ? ಇಲ್ಲ ಸಾಬರ್ ಮನೇಲಿ ಬನ್ನಿ ಕತ್ತೀನಿ. ಹೌದಾ? ಸಾಬರ್ ಮನೇಲಿ ಬನ್ನಿ. ಮಲ್ಸ್ಕೋದಾರ ಅವರು? ಹೌದಾ? ಕೆಲಸ ಮಾಡ್ತೀನಲ್ಲಪ್ಪ, ರೀಲ್ ಮಾಡ್ತೀನಿ ಪಿಲಚಾರಿ ಕೆಲಸ. ಅಲ್ಲಿ ಮನೆ ಕತ್ತೀನಿ. ಜಾಗ ಜಾಗ ಕೊಟ್ಟ ಅವ್ನ ಮನೆ ಕಳಕ್ಕೆ. ಊಟ ಗೀಟ ಕೊಡೋದಿಲ್ಲ, ಊಟ ಕ್ಯಾಂಟೀನ್ ಅಲ್ಲಿ ಮಾಡ್ಕೋತೀನಿ ಕಾಪ್ಸಿದ್ರೆ. ಈ ತರ ಜಾಗ ಕೊಟ್ಟವ್ರೆ? ಜಾಗ ಕೊಟ್ಟವ್ರೆ. ಅಷ್ಟು ಕೊಟ್ಟವ್ರಲ್ಲ, ಒಳ್ಳೆ ಮನ್ಸರು ಯಾರೋ ಅಂತವ್ರು ಇದ್ರೆ ನೋಡಿ ಪ್ರಪಂಚ ಖುಷಿ ಖುಷಿಯಾಗಿರುತ್ತೆ. ಎಲ್ಲರೂ ಒಬ್ರಿಗೊಬ್ರು ಸಹಾಯ ಮಾಡಿದ್ರೆ. ನನಗೂ 60 ವರ್ಷ ಆಗೋಯ್ತಪ್ಪ. ನಿಮ್ದ 60 ವರ್ಷ ಆಗೈತ ನಿಮ್ಗೆ? ಚಿಕನ್ ಬಿರಿಯಾನಿ ತಂದ್ಕೊಡ್ಲಾ? ಸರಿ ಅಣ್ಣ, ಒಂದ್ 5 ನಿಮಿಷ ಬರ್ತೀನಿ, ಒಂದ್ ಪ್ಲೇಟ್ ಬಿರಿಯಾನಿ ತಗೋತೀನಿ. ಅಣ್ಣ ತಗೊಳ್ಳಿ, ಬಿರಿಯಾನಿ ಆಯ್ತು ನೋಡಿ. ದಸವಾರನಾ? ಮಕ್ಕಳವ್ರಾ? ಹೆಂಗೆ? ಇಬ್ರು ಗಂಡ ಮಕ್ಕಳವ್ರಾ? ನಾವು ಈ ತರ ಹೆಂಡತಿ ಮಕ್ಕಳು ಬಿಟ್ಟು ಬಂದು ಈ ತರ ಜೀವನ ಮಾಡ್ತಾ ಇದ್ದೀವಿ. ಏನಾಯ್ತು ಅಣ್ಣ ಅಂದ್ರೆ, ನಿಮ್ಗೇನು ಮನೆಯಿಂದ ನೀವೇ ಬಂದ್ರ ಇಲ್ಲ? ನಾನೇ ಬಂದ್ಬಿಟ್ಟೆ. ನೀವೇ ಬಂದ್ಬಿಟ್ರ? ಏನ್ ಬೇಜಾರಾಗ ಬಂದ್ರ? ಇಲ್ಲ ಬೇಜಾರಾಗ ಬಂದ್ರ? ಬೇಜಾರಾಗ ಬಂದ್ರ? ತನಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುದ್ಧಿ ಕಣೋ ಎಲ್ಲವ ತಡೆಯುವ ಶಕ್ತಿ. ಇವಾಗ ದಿನ ಇಲ್ಲೇ ಇರ್ತೀರಾ? ಎಲ್ಲಿ ಮಲ್ಕೋತೀರಾ? ಹೆಂಗೆ ಹೆಂಗ್ ಮಾಡ್ತೀರಾ? ಬಸ್ ಸ್ಟ್ಯಾಂಡು ಅಲ್ಲಿ ಇಲ್ಲಿ ಇಲ್ಲಿ ಮನೆ ಕಟ್ತೀವಿ. ಇಲ್ಲೇ ಎಲ್ಲಾದ್ರೂ ಮಲ್ಕೊಂಡು ಜೀವನ ಮಾಡ್ತಿದ್ದೀರಾ?
ಜನಕ್ಕೆ ಏನ್ ಹೇಳ್ತೀರಾ ಅಣ್ಣ ಅಂದ್ರೆ ಇವಾಗ ಎಷ್ಟೋ ಜನ ನಮ್ಮ ಹತ್ರ ನಾವು ಚಸ್ಕೊಯ್ತೀನಿ ಬಾರ್ ಬೆಂಡಿಂಗ್ ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀರಾ ಕಂಬಿ ಕೆಲಸ ಮಾಡ್ತೀನಿ ನಿಮ್ಗೆ ಏನಾದ್ರು ಮನೆಗೆ ಮನೆಯವರು ತಿರ್ಗಾ ಮನೆಗೆ ಹೋಗ್ಬೇಕು ಅಂತ ಏನಾದ್ರು ಅನ್ಸೈತಾ ಇಲ್ಲ ಇದೇ ಸರಿ ನಮ್ ಜೀವನ ಅಂತ ಅನ್ಸುತ್ತ ನಿಮ್ಗೆ ಮನೆಗೆ ಹೋಗ್ಬೇಕು ಅನಿಸ್ತದೆ ಅನಿಸ್ತದ ಮನೆ ಮಕ್ಕಳನ್ನೆಲ್ಲ ಏನು ಒಂದ್ಸಲ ಮಿಸ್ ಮಾಡ್ಕೋತೀರಾ ಇಲ್ಲ ಯಾತರ ಏನಾದ್ರು ನೋಡ್ಬೇಕು ಅನಿಸ್ತದೆ ನೋಡ್ಬೇಕು ಅನಿಸ್ತದೆ ಇನ್ನು ಏನಾದ್ರು ಬೇರೆ ಏನ್ ಬೇಡವಾ ಊಟ ಸಾಕಾ ಇವಾಗ ತಾನೆ ಅವ್ರಿಗೂ ಊಟ ತಂದ್ಕೊಟ್ಟೆ ಅವರು ಹೇಳಿದ್ದು ಅಷ್ಟೇನೆ ಮಕ್ಕಳು ಅವ್ರಂತೆ ಬಟ್ ಆದ್ರೂ ಇವರು ಈ ತರ ಜೀವನ ಮಾಡ್ತಾರೆ ಅಂದ್ರೆ ನೋಡ್ತಿರೋರ್ಗೆ ಯಾರಿಗೆ ಆಗಿರ್ಬೋದು ಅವ್ರಿಗೆ ಹೇಳೋದೊಂದೇ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಇರೋವರೆಗೂ ತಂದೆ ತಾಯಿ ನೋಡ್ಕೊಂಡ್ರೆ ನಮ್ಗೆ ಅದಕ್ಕಿಂತ ಬೇರೆ ಇನ್ಯಾವುದು ಇರಲ್ಲ ಜೀವನದಲ್ಲಿ ಸೊ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಈ ತರದವ್ರನ್ನ ಕೀಳಾಗಿ ನೋಡ್ಬೇಡಿ ಯಾರನ್ನು ಅವ್ರ ಜೀವನದಲ್ಲಿ ಏನಾಗಿರುತ್ತೆ ಏನಾಗಿರುತ್ತೆ ಅಂತ ನಮಗೂ ಗೊತ್ತಿರಲ್ಲ ಸೊ ಅವ್ರಗಳ ಜೀವನ ತುಂಬಾನೇ ಕಷ್ಟಪಟ್ಟು ಜೀವನ ಮಾಡ್ತಿದ್ದಾರೆ ಸೊ ರೋಡಲ್ಲಿ ಮಲ್ಕೋತಾರೆ ಎಷ್ಟೋ ಜನ ಹೋಟ್ಲುಗಳಿಗೆ ಒಂದೊಂದು ಲಕ್ಷ ಕೊಟ್ಬಿಟ್ಟು ಹೋಗ್ತಾರೆ ಈ ತರ ಲೈಫ್ಗಳನ್ನೂ ತುಂಬಾ ಜನ ಲೀಡ್ ಮಾಡ್ತಾವ್ರೆ ಸೊ ಇದನ್ನೆಲ್ಲ ನೋಡಿ ನಾವು ಜೀವನನ ಕಲಿಬೇಕು ಊಟ ಮಾಡ್ತೀರಾ ಇಲ್ಲಿ ಇಟ್ಟಿರ್ಲ ಊಟ ಇಟ್ಟಿದ್ದೀನಿ ನೋಡಿ ಇಲ್ಲಿ ಊಟ ಇಟ್ಟಿದ್ದೀನಿ ಇಲ್ಲಿ ಇಟ್ಟಿದ್ದೀನಿ ನೋಡಿ ಅಣ್ಣ ಆಯ್ತಾ ಬಿರಿಯಾನಿ ಐತೆ ನಾನ್ ವೆಜ್ ತಿಂತೀರಾ ಸರಿ ಅಣ್ಣ ಬರೋದಾ ಸರಿ ಸರಿ ಅಣ್ಣ ಬರ್ತೀನಿ ಹೆವಿ ಪಾಪ ಮಾತಾಡಕ್ ಆಯ್ತಿಲ್ಲ ಅವ್ರಿಗೆ ಕೊಟ್ಬಿಟ್ಟು ಬಂದಿದ್ದೀನಿ ಅಷ್ಟೇ ಅಣ್ಣ ಊಟ ಮಾಡ್ತೀರಾ ಬಿರಿಯಾನಿ ತಿಂತೀರಾ ಬೇಡವಾ ನಾ ಬಿರಿಯಾನಿ ಐತೆ ತಿಂತೀರಾ ಗಾರ ಕೆಲಸ ಮಾಡ್ತೀರಾ ಟೈಲರ್ ಕೆಲಸ ಎಲ್ಲಿರ್ತೀರಾ ದಿನ ಮಲ್ಕೊಳ್ಳೋದು ಎಲ್ಲಿ ನೀವು ಇಲ್ಲೇ ಈಗ ಇಲ್ಲೇ ಇರ್ತೀರಾ ಎಲ್ಲಾರು ಮಲ್ಕೊತೀರಾ ಮಕ್ಕಳೇನಾರು ಅವ್ರ ಅಣ್ಣ ಹೌದಾ ಯಾರು ಇಲ್ವಾ ಫ್ಯಾಮಿಲಿ ಅಂತ ಎಲ್ಲ ಇದಾರೆ ಹೋಗಲ್ಲ ಅಣ್ಣ ಇದಾರೆ ತಂಗಿ ಇದಾರೆ ಅಕ್ಕ ಇದಾರೆ ಇದಾರೆ ನಮ್ಗೆ ಯಾಕೆ ಇಷ್ಟ ಇಲ್ಲ ಸ್ವಂತದವ್ರು ನಂಬ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅರ್ಧದಲ್ಲೇ ಕೈ ಕೊಟ್ಟು ಹೋಗ್ತಾರೆ ಅವ್ರವ್ರ ಜೀವನ ಅವರೇ ನೋಡ್ಕೋಬೇಕು ಧೈರ್ಯವಾಗಿರು ಕಾಲ್ ತೋರಿಸಿದ್ರು ಡಾಕ್ಟರ್ಗೆ ಡಾಕ್ಟರ್ ತೋರಿಸ ಏನಂದ್ರು ವೈನ್ ಮತ್ತೆ ತಳಪ್ಪ ಹೌದಾ ಮಾತ್ರ ಆಯ್ತಾ ನಿಮ್ಮ ಹತ್ರ ವೈದು ಸ್ಲಿಪ್ ಆಯ್ತಾ ಹೆಂಗೆ ಕಡೆ ಕೊಡ್ತಾರೆ ಎಷ್ಟಾಗುತ್ತೆ ಅದಕ್ಕೆ ಕಾಸಿಲ್ಲ ಫ್ರೀಯಾಗಿ ಕೊಡ್ತಾರಾ ಹೌದಾ ಸರಿ ನಾನು ನಿಮ್ಗೆ ಮಾತ್ರೆಗಿದ್ರೆ ಬೇಕಾದ್ರೆ ತಂದ್ಕೊಡೋಣ ಅಂತ ಕೇಳಿದೆ ಆಯ್ತಾ ಬೇರೆ ಎಲ್ಲ ಆಯ್ತಲ್ವಾ ಖುಷಿಯಾಗಿದ್ದೀರಾ ನೀವು ಏನಾದ್ರು ಬೇರೆ ಏನಾದ್ರು ಜನಕ್ಕೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಎಲ್ಲರೂ ಚೆನ್ನಾಗಿರ್ಲಿ ಅಂತೀರಾ ಅಷ್ಟೇ ಸಾಕು ಹೆಂಗೆ ಇದು ಸರಿ ಬರೋದಣ್ಣ ಬನ್ನಿ ನೋಡಿ ಮಾತಾಡ್ಸಿ ತುಂಬಾ ಖುಷಿ ಆಯ್ತು ಹಂಗೆ ನಿಮ್ ಖುಷಿ ಆಯ್ತಾ ನಾನು ಮಾತಾಡ್ಸಿದ್ದೆ ಆಯ್ತಾ ಊಟ ಮಾಡ್ಕೊಳ್ಳಿ ಆಯ್ತಾ ಸರಿ ಅಣ್ಣ ಬತ್ತಿ ಗುರು ಎಷ್ಟೋ ಜನ ನನ್ ಬಗ್ಗೆ ಏನೇನು ಅನ್ಕೊಂಡಿದ್ದೀರಾ ನಾನು ಹೇಳೋದು ಏನಂದ್ರೆ ನಾನು 10 ಜನಕ್ಕೆ ಊಟ ಆಗ್ತಿರುವಷ್ಟು ಬಡವನೂ ಅಲ್ಲ 100 ಜನಕ್ಕೆ ಊಟ ಹಾಕುವಷ್ಟು ಶ್ರೀಮಂತನೂ ಅಲ್ಲ ನಾನು ಬಂದಿರೋದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ತೀನಿ ಸೊ ನಿಮ್ಗಳು ಸಪೋರ್ಟ್ ಬೇಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ ಹತ್ರನು ವಿಡಿಯೋನ ಶೇರ್ ಮಾಡಿ ವಿಶಾಲವಾದ ಹೃದಯಕ್ಕಿಂತ